ಕೇಜ್. ನಿಮ್ಮ ಕಡೆಯಿಂದ ಬಂದ್ರೆ 1000 ರೂಪೀಸ್ ಕೊಡ್ತೀವಿ. ನಮ್ಮ ಕಡೆಯಿಂದ ಬಂದ್ರೆ 1000 ರೂಪೀಸ್ ಬರುತ್ತಾ ಕೊಡ್ತೀರಾ? ಓಕೆ ವಿವರ್ಸ್ ನೋಡಿ, ಇಲ್ಲಿ ಈ ಥರ ಆಫರ್ ಯಾವನೂ ಕೊಡಲ್ಲ, ಇವ್ರು ಕೊಡ್ತಾ ಇದ್ದಾರೆ ನಮ್ಮ ಮುತ್ತು ಅವರು. 1000 ರೂಪೀಸ್ಗೆ 4 ಬರ್ಡ್ಸು ಆ್ಯಂಡ್ ಕೇಜು. ಯಾಕಂದರೆ ನೀವು ಅಂಗಡಿಗೆಲ್ಲ ತೊಗೊಂಡ್ಬಿಟ್ರು 1500 ಆಗುತ್ತೆ. 500 ರೂಪೀಸ್ ಡಿಸ್ಕೌಂಟ್ ಆಗ್ತಿದೆ. ನನ್ನ ಕಡೆಯಿಂದ ಗೊತ್ತಿರೋದು ಬೇರೆ ಅಂಗಡಿಗೂ. ಇವ್ರು ಇನ್ನೂ 500 ನಮ್ಮ ವ್ಯೂವರ್ಸ್ಗೆ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಕೊಡ್ತಾರೆ. ಕೆಳಗಡೆ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡ್ಕೊಂಡು ಬೇಗ ಬನ್ನಿ ತಗೊಂಡೋಗಿ. ಹಾಯ್, ಎಲ್ಲರಿಗೂ ನಮಸ್ಕಾರ. VR ಸಿಟಿಸನ್ನೆಲ್ಲ ಬಂದಿದ್ದೀರಿ. ಎಲ್ಲಿ ಬಂದಿರಂದರೆ ದಾಸ್ ಕೇಜ್ ಮೇಕರ್ ಕಡೆ ಬಂದಿದ್ದೀರಿ. ಇಲ್ಲಿ ಬಂದು ಇದಕ್ಕೆ ಮುಂಚೆ ವಿಡಿಯೋ ಹಾಕಿದ್ದೀರಿ ಕೇಜ್ ಬಗ್ಗೆ, ಅದಕ್ಕೆ ಬರ್ಡ್ಸ್ ಇಲ್ಲ ಅಂತ ತುಂಬ ಜನ ಫೋನ್ ಮಾಡಿ ಹೇಳಿದ್ದಾರೆ. ಬರ್ಡ್ಸ್ ಬಗ್ಗೆ ಒಂದು ವಿಡಿಯೋ ಹಾಕೋಣ ಅಂತ ಇವತ್ತು ಬಂದಿದ್ದೀರಿ. ಬನ್ನಿ, ನಮ್ಮ ಮುತ್ತು ಬೈ ಅಂತ ಅವ್ರ ಹತ್ರ ಮೀಟ್ ಆಗೋಣ. ಬನ್ನಿ ಸರ್. ಹಾಯ್, ನಮಸ್ತೆ ಸರ್. ಬರ್ಡ್ಸ್ ಬಗ್ಗೆ ಏನಾರ ಎಕ್ಸ್ಪ್ಲೇನ್ ಮಾಡಬೇಕು ಅಂತ ಖಂಡಿತ ಇದ್ದೀರಾ? ನಾವು ಅದ್ರ ಬಗ್ಗೆ ತಿಳ್ಕೊಳ್ಳೋಣ, ನಮ್ಮ ವ್ಯೂವರ್ಸ್ಗೂ ತಿಳಿಸೋಣ ಅಂದ್ಬಿಟ್ಟು ನಾವು ಇವತ್ತು ಬಂದಿದ್ದೀರಿ. ಸರ್, ಈ ಲವ್ ಬರ್ಡ್ಸು ಏನು ರೇಟಲ್ಲಿ ಕಸ್ಟಮರ್ಸ್ ಕೊಡ್ತೀರಾ? ಹೋಲ್ಸೇಲ್ ಹೆಂಗೆ ಕೊಡ್ತೀರಾ, ರಿಟೇಲ್ ಹೆಂಗೆ ಕೊಡ್ತೀರಾ ಅಂತ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡೋಕ್ಕಾಗತ್ತಾ? ವೆರೈಟಿ ಬರ್ಡ್ಸ್ ಎಲ್ಲ ಇದೆ ಅಂದ್ಕೊಂಡೆ. ಆ್ಯಕ್ಚುಲಿ ಏನಂದರೆ ನಾನು ಲಾಸ್ಟ್ ಟೈಮ್ ಹೇಳಿದ್ದೀನಿ, ಲವ್ ಬರ್ಡ್ಸ್, ಹ್ಯಾಮ್ಸ್ಟರ್ಸ್, ಓಕೆ, ಬ್ರೀಡಿಂಗ್ ಬಾಕ್ಸಸ್, ಅಕ್ವೇರಿಯಂ ಟಾಪ್ಸ್. ಏನಂದರೆ ಸರ್, ಜನಗಳಿಗೆ ರೀಚ್ ಆಗಬೇಕು. ಓಕೆ, ಪೆಟ್ ಎಲ್ಲರೂ ಹೈ ಲೆವೆಲ್ ಪೆಟ್ಸೇ ಯೂಸ್ ಮಾಡಲ್ಲ, ಬೇಕಾದ್ರೆ ತರಿಸ್ಕೊಡೋಣ, ಅದೇನು ತೊಂದರೆ ಇಲ್ಲ. ಸರ್, ಇವಾಗ ಏನಂದರೆ ತುಂಬ ಜನ ಕೇಳ್ತಾರೆ, ಸರ್ ನಿಮ್ಮನ್ನ ತೊಗೊಂಡ್ಬಿಟ್ಟು ಕೇಜ್ ತೊಗೊಂಡು ಹೋಗ್ತೀವಿ, ಬರ್ಡ್ಸ್ ಎಲ್ಲಿ ತೊಗೊಂಡು ಅಂತ. ಬರ್ಡ್ಸ್ ಹೋಗಿ ಆಚೆ ತೊಗೊಬೇಕು, ಎಲ್ಲ ಎರಡು ಒಂದೇ ಕಡೆ ಸಿಗೋ ಥರ ವೀಡಿಯೋ ಮಾಡೋಂದ್ರು. ಅದೇ ನಾನು ಇಲ್ಲಿ ನಿಮ್ಮ ಎರಡು ನೀವು ಒಂದೇ ಕಡೆ ಕೊಟ್ಟರೆ ಕಸ್ಟಮರ್ಗೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ, ಸುಮ್ಮನೆ ಪ್ರೆಸರ್ ಬೇಡ ಅವ್ರಿಗೂ ಅಂತ ಬಂದಿದ್ವಿ. ಹೆಂಗೆ ಸರ್ ಬರ್ಡ್ಸು ಏನು ರೇಟಲ್ಲಿ? ಸರ್, ಬರ್ಡ್ಸ್ ಎಲ್ಲ ನೋಡಿದ್ದೀರಿ. ಇವಾಗ ಇದು ಯಾಕೆ ಸರ್ ಇದು ಈ ಬರ್ಡ್ ತೆಗಿಬೋದಾ ಸರ್? ಇದು ಹೆಂಗೆ ಸರ್ ಇದು? ಇದು ಏನು? ಇದು ಲೆಮನ್ ಎಲ್ಲೋ ಅಂತ. ಓಕೆ, ಜನರಲ್ ಆಗಿ ನೋಡಿದ್ರೆ ಇದು ಬಂದ್ಬಿಟ್ಟು ರೆಡ್ ಐ. ಓಕೆ, ಕಣ್ಣು ನೋಡಿ, ಅದ್ರದ್ದು ರೆಡ್ ಐ. ಹೌದು, ರೆಡ್ ಐ ಇದೆ. ಒಂದು ರೆಡ್ ಐ, ಅದು ರೆಡ್ ಐ, ಎರಡು ರೆಡ್ ಐ ಇದೆ. ಏನಂದ್ರೆ ಇದನ್ನ 600 ಇಂದ 800 ರೂಪಾಯಿವರೆಗೂ ಮಾಡ್ತಾರೆ. ಓಕೆ, ನನ್ನ ಹತ್ರ ಇದಕ್ಕೊಂದು ಬೆಲೆ ಅದಕ್ಕೊಂದು ಬೆಲೆ ಅಂತ ಇದೆ. ಇದೂ ನನ್ನ ಹತ್ರ ಪ್ರೆಸೆಂಟ್ ರೇಟ್ 450ನೇ. ಯಾವುದೇ ಬರ್ಡ್ಸ್ ಪರ್ ಪೇರ್ 450ನೇ. ನೋಡ್ಬೋದು, ನಂಬರ್ ಆಫ್ ಕಲರ್ಸ್ ಇದೆ. ಇದು ಝೂಮ್ ಮಾಡ್ತಾಗಿ ರೆಡ್ ಐ ಅಂದ್ಬಿಟ್ಟು ಈ ಬರ್ಡ್ಗೆ ಇಲ್ಲಿದೆ ನೋಡಿ. ನಿಮ್ ಝೂಮ್ ಇಷ್ಟ ಆಗ್ತಾ ಇಲ್ಲ ಅಂತ ಕಾಣುತ್ತೆ ಸರ್, ಅದಕ್ಕೆ. ಇಲ್ಲ ಆಗತ್ತೆ, ನಮ್ಮ ವ್ಯೂವರ್ಸ್ಗೆ ತೋರಿಸ್ಲೇಬೇಕು. ಸುಮ್ಮನೆ ನಾವು ಏನೋ ಒಂದು ಎಕ್ಸ್ಪ್ಲೇನ್ ಮಾಡೋದಿಲ್ಲ, ಅವ್ರಿಗೊಂದು ನಂಬಿಕೆ ಬರಬೇಕು ಅಂದ್ಬಿಟ್ಟು ನಾವು ಒಂದು ವಿಡಿಯೋದಲ್ಲಿ ತೋರಿಸ್ಲೇಬೇಕು. ಸರ್, ಇದು ಏನು ಪ್ರೈಸಲ್ಲಿ ಕೊಡ್ತೀರಾ ಸರ್ ಇವಾಗ? ನೋಡಿ, ಲಾಸ್ಟ್ ಟೈಮ್ ವಿಡಿಯೋದಲ್ಲೇ ನಿಮಗೂ ಗೊತ್ತು, ಈ 1.5 1 ಕೇಜ್ ಬಂದ್ಬಿಟ್ಟು 300 ರೂಪೀಸ್. ಇದು ಬಂದ್ಬಿಟ್ಟು 300 ಕೇಜ್. ಬರ್ಡ್ಸ್ 450 ರೂಪೀಸ್ ಪೇರ್. ಎರಡು ಕಾಂಬೋ ಆಗ್ತಾವಂದ್ರೆ ನಿಮ್ಮ ಚಾನೆಲ್ ಕಡೆಯಿಂದ ಬಂದವ್ರಿಗೆ 650 ರೂಪೀಸ್ ಕೊಡ್ತೀವಿ. ಓಕೆ, ನೋಡಿ ವ್ಯೂವರ್ಸ್, ನಮ್ಮ ಚಾನೆಲ್ ಕಡೆಯಿಂದ VR ಸಿಟಿಸನ್ ಚಾನೆಲ್ ಕಡೆ ಬರೋರಿಗೆ 650 ರೂಪೀಸ್ ಬರ್ಡ್ಸ್ ಆ್ಯಂಡು ಕೇಜ್ ಎರಡು ಕೊಡ್ತಾರೆ. ಇದು ರೇಟ್ ಇರೋದು ಜಾಸ್ತಿ ಇದೆ, ನಮ್ಮ ಕಡೆಯಿಂದ ಡಿಸ್ಕೌಂಟ್ ಮಾಡಿ ಕೊಡ್ತಾರೆ. 100% ಡಿಸ್ಕೌಂಟ್. ಇನ್ನೊಂದು ಬೇರೆ ಕಡೆ ಎಲ್ಲ 600, 500, 550 ಎಷ್ಟೋ ಇದೆ. ನಮ್ಗೆ ಹತ್ರ ಬೇಡ. ಬರ್ಡ್ ಲವರ್. ಇದಕ್ಕೆ ಏನು ಫುಡ್ ಹಾಕ್ತಿದ್ರಾ? ಯಾವ ಥರ ಸರ್, ಇದ್ರ ಫುಡ್ಡೇ ಇದೇನೆ ಸರ್. ಇದೆ ನಾವೇ ಅಂತಾರೆ ಮಿಲೆಟ್ಟು. ಇದು ನಮ್ಮ ಹತ್ರ ಬೇಕಾದರೆ ಸಿಗುತ್ತೆ ಸರ್. ಸರ್, ಇದು ಹೇಗೆ ಏನಕ್ಕೆ ತುಂಬ ಡಿಫ್ರೆನ್ಸ್ ಇದೆಲ್ಲ ಇಟ್ಕೊಂಡಿದ್ದೀರಾ? ಇದರಲ್ಲಿ ಏನಕ್ಕೆ ಸಪ್ರೇಟ್ ಇಟ್ಕೊಂಡಿದ್ದೀರಾ ಅಂತ? ಇದರಲ್ಲಿ 2 ಇದೆ, 4 ಇದೆ, ಆ್ಯಂಡ್ ಇಲ್ಲೂ ಸ್ವಲ್ಪ ಡಿಫ್ರೆನ್ಸ್ ಇದೆ. ಕಲರ್ಸ್ ಡಿಫ್ರೆನ್ಸ್ ಇದೆ. ಜನರಲ್ ಆಗಿ ನೋಡಿ, ಕೆಲವು 1 ಪೇರ್ ಕೇಳ್ತಾರೆ, 2 ಪೇರ್ ಕೇಳ್ತಾರೆ. ನಮ್ಮ ಕೇಜಲ್ಲಿ ಕಂಜೆಸ್ಟೆಡ್ ಹೆಂಗಿರುತ್ತೆ ನಿಮಗೆ ತೋರಿಸ್ಬೇಕು. ಓಕೆ, ಕಸ್ಟಮರ್ಸ್ಗೆ ಏನಂದ್ರೆ ಈ ಕೇಜಲ್ಲಿ ಇಷ್ಟು ಬರ್ಡ್ ಬಿಡ್ಬೋದಾ ಕಂಜೆಸ್ಟೆಡ್. ನನ್ನ ಸಜೆಷನ್ ಏನಂದ್ರೆ
ನೋಡಿ ಒಂದ್ ಬರ್ಡ್ ಬಿಟ್ಟಿದ್ದೀನಿ ಇದ್ರಲ್ಲಿ ಕೇಜು 1.5 ಅಡಿ 1 ಅಡಿ ಕೇಜು ನೀಟಾಗಿ ಆಟ ಆಡ್ಕೊಂಡಿವೆ. ಇಲ್ಲ ನನಗೆ ಬೇಕು ದೊಡ್ಡದಾಗಿ ಬಿಡ್ತೀನಿ ಅಂದ್ರೆ ನೋಡಿ 2 ಅಡಿ ಸಾರಿ 2 ಅಡಿ ಕೇಜ್ ಇದೆ. ವಿಡಿಯೋದಲ್ಲಿ ಬಂದು ಎಲ್ಲಿದ್ರು ನೀವು ಬರ್ಡ್ಸ್ ಬಂದ್ಬಿಟ್ಟು ಲಾಕ್ ಆಗತ್ತೆ. ಎಕ್ಸಾಂಪಲ್ ಆ ಬರ್ಡ್ 2 ಬರ್ಡ್ ಇಲ್ಲಿ ನೋಡಿದ್ರೆ ಆಗ್ತಿದೆ, ಅದು ಲಾಕ್ ವ್ಯಾಪಾರ ಗಿಮಿಕ್ ಅಂದ್ರೆ ಸುಳ್ಳು ಅಂತ ಇರುತ್ತೆ. ಸುಳ್ಳು ಹೇಳಿ ವ್ಯಾಪಾರ ಮಾಡೋದು ನನಗೆ ಬೇಕಾಗಿಲ್ಲ. ಎದುರುಗಡೆನೆ ನೋಡ್ತಾ ಇದ್ರ ಬರ್ಡ್ಸ್ ನೋಡಿ, ಅಲ್ಲೂ ನೋಡಿ, ಇಲ್ಲೂ ನೋಡ್ತಾ ಇದ್ದೀನಿ ಬರ್ಡ್ಸ್ ಲಾಕ್ ಆಗ್ತಿದೆ ಇಲ್ಲಿ. ಬರ್ಡ್ಸ್ ಎಲ್ಲ ಇದು ಬೆನಿಫಿಟ್ ಇದರಲ್ಲಿ. ಹೌದು, ಚೈನಾ ಕೇಜಲ್ಲಿ ಬಂದ್ಬಿಟ್ಟು ಲಾಕ್ ಆಗಲ್ಲ ಅಂದ್ರು, ಜಾರ್ಕೊಂಡ್ಬರುತ್ತೆ ಬಂದ್ಬಿಟ್ಟು ಲಾಕ್ ಆಗುತ್ತೆ. ಓಕೆ, ನೋಡಿ ಸ್ವಲ್ಪ ಝೂಮ್ ಮಾಡಿದ್ದೀನಿ ಕ್ಯಾಮ್ರಾಮನ್ ಅವರೇ, ಅರ್ಜುನ್ ಅವರೇ. ಬರ್ಡು ಓಕೆ ಸರಿ, ಓಕೆ ಸರ್. ಓಕೆ ಸರ್, ಈಗ ಏನಂದ್ರೆ ಒಬ್ರು ಕೆಲವರು ನೀವು ಹೋಲ್ಸೇಲ್ ಅಂತೀರಾ ರೀಟೇಲ್ ಅಂತಿದ್ದೀರಾ? ಈಗ ರೀಟೇಲ್ ಅಂದ್ರೆ 1-2-3 ತಗೊಂಡು ಹೋಗ್ತಾರೆ. ಹೋಲ್ಸೇಲ್ ಅಂತೀರಾ ಒಂದು 10-50 ಬರ್ಡ್ಸ್ ತಗೊಂತಾರೆ, 100 ಬರ್ಡ್ಸ್ ತಗೊಂತಾರೆ, ಆ ಥರ ಇರ್ತಾರೆ. ಅಂಥವ್ರಿಗೆ ಏನು ರೇಟಲ್ಲಿ ಕೊಡ್ಬೇಕಂತ ಇದ್ದೀರಾ? ನಾನು ಇದು ರೀಟೇಲ್ ಪ್ರೈಸ್. ಓಕೆ ಸರಿನಾ? ನಾನು ರೀಟೇಲ್ ಆದ್ರೂ ಇಲ್ಲಿ ಹೋಲ್ಸೇಲ್ ಆಗಿರಲಿ ರೀಸನಬಲ್ ಆಗಿ ಕೊಡ್ತೇನೆ. ಓಕೆ, ಏನಂದ್ರೆ ಅವ್ರು ತಗೊಳ್ಳೋ ಕ್ವಾಂಟಿಟಿ ಮೇಲೆ ಇರುತ್ತೆ ಸರ್. ನನ್ನ ಹತ್ರ ಹೋಲ್ಸೇಲ್ ಅಂದ್ರೆ ಮಿನಿಮಮ್ 10 ಪೇರ್ಸ್ ತಗೊಬೇಕಾಗುತ್ತೆ. 10 ಪೇರ್ಸ್ ಹೋಲ್ಸೇಲ್ ಅಂದ್ರೆ ಓಕೆ ಸರಿನಾ? ಮತ್ತೆ ಬರ್ಡ್ ರೇಟ್ ಅಂತೂ ನೀವು ವ್ಯೂವರ್ಸ್ ನೀವು ವಿಚಾರಿಸ್ಕೊಬೋದು, ಬೇರೆ ಕಡೆ ಎಲ್ಲ ಎಷ್ಟಿದೆ ಅಂದ್ಬಿಟ್ಟು ಕಂಪೇರ್ ಮಾಡಿನೇ ನನ್ನ ಹತ್ರ ತಗೊಬೋದು. ಕ್ವಾಲಿಟಿ ಆಫ್ ಬರ್ಡ್ ಅಂಡ್ ಕ್ವಾಲಿಟಿ ಆಫ್ ಮೆಶ್ ಅಂಡ್ ಕ್ವಾಲಿಟಿ ಆಫ್ ಕೇಜ್ ಪರ್ಫೆಕ್ಟ್ ಆಗಿ ಕೊಡ್ತೀನಿ. ನಿಮಗೆ ಸ್ಯಾಟಿಸ್ಫೈಡ್ ಆಗಿದ್ರೆ ಮಾತ್ರ ಬಂದು ಪರ್ಚೇಸ್ ಮಾಡಿ, ಇಲ್ಲ ಅಂದರೆ ನಿಮ್ಮ ಒಂದು ಫೀಡ್ಬ್ಯಾಕ್ ಕೊಡಿ, ಈ ಥರ ಇಲ್ಲ ಹಿಂಗೆ ಅಂತ ಕೊಡಿ. ಸರಿ, ಓಕೆ ಸರ್. ಏನೋ ಅಂತೀವಿ ಇದು ಕಲರ್ಸ್ ಬಂದಿರೋ ಸರ್, ಇದು ಬಂದ್ಬಿಟ್ಟು ಏನಂದರೆ ಇದ್ರ ಫಿಶಸ್ ಇದು ಹೋಮ್ ಬಂದ್ಬಿಟ್ಟು ಆ್ಯಕ್ಚುಲಿ ಅಶ್ವಿನಿ. ಓಕೆ ಸರಿನಾ? ಇದು ಬಂದ್ಬಿಟ್ಟು ರೆಗ್ಯುಲರ್ ಕಲರ್ ಅಂದ್ರೆ ಇದೇನೆ. ಇದು ನೇಚರ್ ಕಲರ್ ಅಂತಾರೆ, ಗೊತ್ತಾ? ನೇಚರ್ ಕಲರ್ ಏನು ಆಕ್ಚುಲಿ ಗ್ರೀನ್ ಗ್ರೀನ್ ಅಂಡ್ ಬ್ಲಾಕ್. ಇದು ಗ್ರೀನ್ ಅಂಡ್ ಬ್ಲಾಕ್ ಆತರ. ಮತ್ತೆ ಕಸ್ತಿದೆ, ಹೌದು, ಮತ್ತೆ ಈ ತರ ಬ್ಲೂ ಸೇಮ್. ಇದೆರಡು ಕಲರ್ ಮೇನ್ ಫಿಶಸ್. ಅದರಿಂದ ಕಲರ್ಗಳು ಆಗಿ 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 ನೋಡಿ ಬಜೀಸ್ ಅಲ್ಲಿ ಇಷ್ಟು ಕಲರ್ಸ್ ಇದೆ ಸರ್. ಇದೇನು ಸರ್, ಇದು ಸಪ್ರೇಟಾಗಿ ಇಟ್ಕೊಂಡಿದ್ದೀರಾ? ಇದು ಆಕ್ಚುಲಿ ಹೇಳ್ಬೇಕಂದ್ರೆ ಇದು ನನ್ನ ಪೆಟ್ಟು, ಆದ್ರೆ ಇದನ್ನು ಡೀಲ್ ಮಾಡ್ತೀನಿ ನಾನು. ಇದು ಡೀಲ್ ಮಾಡ್ತೀನಿ, ಬಟ್ ಈ ಬರ್ಡ್ ನಲ್ಲ. ಇದು ಬಂದ್ಬಿಟ್ಟು ಹೆಂಗೆ ನೀವು? ಇದು ಜಂಬೋ ಫಿಶ್ ಸರ್. ಇದು ನೀವೇ ಸಾಕ್ತೇವೆ ಹೆಂಗೆ? ಇದು ನಮ್ಮ ಪೆಟ್. ಇದು ಯಾರು ಕೊಡಲ್ಲ ಪೆಟ್ ಇದು ಸರ್. ಇದು ಪ್ಲಾಸ್ಟಿಕ್ ಡಬ್ಬ ಎಲ್ಲ ಕೊಡ್ತೀರಾ ನೀವು? ಈ ಥರ ಅಲ್ಲ ಸರ್? ಕೊಡ್ತೀನಿ ಸರ್. ಯಾಕಂದ್ರೆ ಇದೆಲ್ಲ ಇದ್ದಿಲ್ಲ, ಕಸ್ಟಮರ್ ಕೇಳ್ತಾರೆ ಈ ಥರ ಯಾಕಂದ್ರೆ ಈ ಥರ ಹಾಕಿದ್ರೆ ಸ್ವಲ್ಪ ಲುಕ್ ಇರುತ್ತೆ ಮನೆಯಲ್ಲೆಲ್ಲ ಅಂದ್ಬಿಟ್ಟು ಪ್ರಿಫರ್ ಮಾಡ್ತಾರೆ. ಎಕ್ಸ್ಟ್ರಾ ಕಾಸ್ಟ್ ಆಗುತ್ತೆ. ಇದು ಎಕ್ಸ್ಟ್ರಾ ಕಾಸ್ಟ್ ಆಗುತ್ತೆ. ಏನು ರೇಟ್ ಇದೆ ಸರ್ ಇದು? ಸರ್ ಇದು ಬಂದ್ಬಿಟ್ಟು ಅವಾಗ ರೇಟ್ ಚೇಂಜ್ ಆಗುತ್ತೆ. ನೀವು ಪ್ರೆಸೆಂಟ್ ಇವಾಗ ಒಂದು ರೇಟ್ ಹೇಳೋದಂದ್ರೆ ಕಡಿಮೆನೇ ಇರುತ್ತೆ, ಜಾಸ್ತಿನೇ ಇರುತ್ತೆ. ಇವಾಗ ಏನು ರೇಟ್ ನಡೀತಿದೆ ಸರ್ ಇದು? ಸರ್ ಇವಾಗ ಬಂದ್ಬಿಟ್ಟು ನನ್ನ ಹತ್ರ 15 ರೂಪೀಸ್ ಇದೆ ಸರ್ ಪ್ರೆಸೆಂಟ್. ಇವಾಗ ನಾಳೆ ನಾನು 10 ರೂಪೀಸ್ ಆದ್ರೂ ಆಗಲ್ಲ, ಹೇಳಕ್ಕಾಗಲ್ಲ, 20 ಆದ್ರೂ ಚೇಂಜ್ ಆಗ್ತಾ ಇರುತ್ತೆ ಸರ್. ಇವಾಗಿರೋ ರೇಟ್ ಬಂದ್ಬಿಟ್ಟು ನೀವು ಪ್ರೆಸೆಂಟ್ ಇವಾಗ ನಾನು 450 ಕೊಡ್ತಾ ಇದ್ದೀನಿ ಬರ್ಡು. ಮತ್ತೆ ಕೇಜು 3 kg ಅಂತೂ ರೆಗ್ಯುಲರ್ ಪ್ರೈಸಸ್, ನಾನೇನು ಕಮ್ಮಿ ಜಾಸ್ತಿ ಆಗಿಲ್ಲ. ಆಲ್ರೆಡಿ ಮೇನ್ ರೇಟ್ ಬಂದ್ಬಿಟ್ಟು 6 ಸರಿ ಜಾಸ್ತಿ ಆಗಿದೆ ಸರ್. ಸರ್ ಈಗ ಏನಂದ್ರೆ ನಮ್ಮ ಚಾನೆಲ್ ಕಡೆಯಿಂದ ಬಂದರೆ ಡಿಸ್ಕೌಂಟ್ ಅಂತೀರಾ? ಹೋಲ್ಸೇಲ್ ಎಲ್ಲ ಒಂದು 10 ಪೀಸ್ ಇಲ್ಲ 20 ಪೀಸ್ ತಗೊಂತಾರೆ. ಹಾಂ ಸರ್, ಅವರು ಹೋಲ್ಸೇಲ್ ಹಾಕ್ಕೊಡ್ತೀರಾ? ಹೋಲ್ಸೇಲ್ ಅಂದರೆ ಮಿನಿಮಮ್ 10 ಪೇರ್ಸ್ ತಗೊಬೇಕು ಸರ್. ಮಿನಿಮಮ್ 10 ಪೇರ್ಸ್ ತಗೋಬೇಕು. ಹೋಲ್ಸೇಲ್ ಅಂದರೆ ಮಿನಿಮಮ್ 10 ಪೇರ್ಸ್ ತಗೊಂಡ್ರೆ ಅದು ಹೋಲ್ಸೇಲ್ ಆಗೋದು. ಯಾಕಂದರೆ ಹೋಲ್ಸೇಲ್ ಅಲ್ಲಿ ತಕ್ಷಣ ಕೆಲವರು ಅಂಗಡಿಯವರು ಬಂದು ತಗೊಂಡೋಗ್ತಾರೆ, ಅವ್ರು ಇಕ್ಕಿ ಮಾರಬೇಕಾಗುತ್ತೆ. ಸರಿನಾ? ಹೆಂಗೆ ಹಾಕ್ತಿದ್ದೀರಾ? ಏನು ಥರ ಊಟ? ನೋಡಿ ಇದೇ ಊಟ, ಬರ್ಡ್ ಫೀಡು ನವಣೆ ಅಂತಾರೆ ಇದನ್ನ. ಇದು ಸಿಗುತ್ತೆ ನೋಡಿ ಊಟ. ಇದು ನಿಮ್ಮ ಹತ್ರ ಸಿಗುತ್ತಾ? ನನ್ನ ಹತ್ರನೇ ಸಿಗುತ್ತೆ, ಬರ್ಡ್ ಫುಡ್ ಸಿಗುತ್ತೆ. ಹೇಳಿದ್ನಲ್ಲ ಸರ್, ನೀವು ಬರೀ ಅನ್ನ ತಗೊಂಡ್ರೆ ಸಾರು ತಗೊಬೇಕು, ಮಜ್ಜಿಗೆ ತಗೊಬೇಕು, ಉಪ್ಪಿನಕಾಯಿ ತಗೊಬೇಕು, ಎಲ್ಲಾನು ತಗೊಬೇಕು ಅಲ್ವರಾ? ಅಲ್ಲಿ ಪಕ್ಷಿ ತಗೊಂತ ಇದ್ರೆ ಪಕ್ಷಿ ಊಟ ಇಲ್ಲ ಅಂದ್ರೆ ಹೆಂಗೆ ಸರ್? ಹೌದು, ಕರೆಕ್ಟೇ ಸರ್. ಇದು ಟೈಮಿಂಗ್ ಸ್ವಲ್ಪ ಕಸ್ಟಮರ್ಸ್ಗೆ ಗೊತ್ತಾಗಲ್ಲ, ಯಾವ ಥರ ಫುಡ್ ಹಾಕಬೇಕು, ಯಾವ ಥರ ನೀರು ಇರಬೇಕು. ಕೆಲವ್ರು ಏನು ಮಾಡ್ತಾರೆ, ಹಾಕ್ತಾನೆ ಇರ್ತಾರೆ, ತಿನ್ಕೊಂಡ್ಬಿಟ್ಟು ಹೋಗ್ಬಿಡುತ್ತೆ ಜಾಸ್ತಿ. ಅವ್ರು ಸ್ವಲ್ಪ ನೀವು ಬರ್ಡ್ಸ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ರೆ ನಮ್ಮ ವ್ಯೂವರ್ಸ್ಗೂ ಸ್ವಲ್ಪ ಐಡಿಯಾಸ್ ಬರುತ್ತೆ. ಮೇಯ್ನ್ ಆಗಿ ಬೇಕಾಗಿರೋದು ಏನಂದ್ರೆ ಸರ್, ಒಂದು ಅಬ್ಸರ್ವೇಷನ್.
ಪೆಟ್ ಶಾಪ್ ಅವನಿಗೆ, ಬರ್ಡ್ಸ್ ಅಂತ ಅಲ್ಲ, ಫಿಶಸ್ ಆಗ್ಲಿ ಡಾಗ್ಸ್ ಆಗ್ಲಿ ಅವನಿಗೊಂದು ಜವಾಬ್ದಾರಿ ಅನ್ನೋದಿರ್ಬೇಕು, ಯಾರೇ ಆಗಿರ್ಲಿ. ಅಂತ ಕಾರಣಕ್ಕೇನೆ ಇವಾಗ ಬಂದ್ಬಿಟ್ಟು ಆ ಕಲರ್ ಚೆನ್ನಾಗಿದೆ ಅಂತ ನೋಡುತ್ತೆ ಅಂದ್ರೆ ಅದು ಒಂದು ಡಾಲ್ ಅಲ್ಲ, ಅದು ಆಸ್ ಎ ಲೈಫ್ ಕ್ರೀಚರ್. ಅದು ಅದಕ್ಕೆ ಹಸುವಾಗುತ್ತೆ, ಬಾಯಾರಿಕೆ ಆಗುತ್ತೆ, ಏನು ಇಲ್ಲ. ಡೈಲಿ ಬೆಳಿಗ್ಗೆ ಕಾಳು ನೋಡಿ, ಒಂದ್ ಬಟ್ಲಲ್ಲಿ ಕಾಳು ಇಡಿ, ಒಂದ್ ಬಟ್ಲಲ್ಲಿ ನೀರ್ ಇಡಿ, ಶುದ್ಧವಾಗಿರೋ ತರ ನೀರ್ ಮಡ್ಕೊಳ್ಳಿ, ಕಾಳು ರೆಗ್ಯುಲರ್ ಆಗಿ ಇಟ್ ಮಾಡಿ, ಅದನ್ನ ಆರೈಕೆ ಮಾಡಿ, ಆಟೋಮೆಟಿಕ್ ಆಗಿ ನಿಮ್ಗೆ ಗೊತ್ತಾಗುತ್ತೆ. ಜನರಲ್ ಆಗಿ ಏನ್ ಗೊತ್ತಾ ಸರ್, ಜನ ಇದ್ರಲ್ಲಿ ಹೋಗ್ಬಿಟ್ಟಿದ್ದಾರೆ ಸರ್, ಕರೆಕ್ಟ್ರಾ? ಇದನ್ನ ಬಿಟ್ಟು ಅದಕ್ಕೆ ಬಂದ್ರೆ ಮನ್ಸಿಗೂ ನೆಮ್ಮದಿ ಇರುತ್ತೆ, ಕರೆಕ್ಟ್ರಾ? ಎಲ್ಲ ನನಗೂ ಇಲ್ಲಿ ಬಂದ್ಮೇಲೆ ಸ್ವಲ್ಪ ಖುಷಿ ಆಗ್ತಿದೆ, ಬರ್ಡ್ಸ್ ಅನ್ನು ನೋಡ್ಬಿಟ್ಟು ಒಂಥರ ಫೀಲ್. ಒಂದು ಗಿಫ್ಟ್ ಇದೆ ಸರ್ ನಮ್ಮ ಕಡೆಯಿಂದ. ಓಕೆ, ಇರ್ಲಿ, ಥ್ಯಾಂಕ್ ಯು ಸರ್ ಅಂತಿರ್ಲಿ. ಸರ್ ಈಗ ಏನಂದ್ರೆ ನಮ್ಮ ವ್ಯೂವರ್ಸ್ ನೋಡಿ ನನ್ನ ಚಾನಲ್ ಕಡೆಯಿಂದ ಬಂದಿದ್ರೆ ನಿಮಗೆ 650 ಇಲ್ಲ ಸರ್? 650 ಕಾಂಬೋ ಆಫರ್, ವಿತ್ ಕಾಂಬೋ ಆಫರ್ ಎರಡು ಕೊಡ್ತಾರೆ. ಎರಡು ತಗೊಂಡ್ರೆ 650 ಸಪ್ರೇಟ್ ತಗೊಬೇಕಂದ್ರೆ ಬರ್ಡ್ಸ್ ಎಕ್ಸಾಂಪಲ್ ಇಲ್ಲ ಆಚೆ ಬಂದ್ಬಿಟ್ಟು 500 ರೂಪಾಯಿ 600 ರೂಪಾಯಿ ಇದೆ. ನಾನು ಯಾಕಂದ್ರೆ 4 ಅಂಗಡಿ ಹೋಗಿದ್ದೀನಿ, ವಿಸಿಟ್ ಮಾಡಿದ್ದೀನಿ. ಬಟ್ 650 600 ಅಂತ, 550 600 ಅಂತಾರೆ. ಬಟ್ ನೀವು ಎರಡು ಸೇರಿ ಡಿಸ್ಕೌಂಟ್ ಕೊಡ್ತಿದ್ದೀರಾ ನಮ್ಮ ವ್ಯೂವರ್ಸ್ಗೆ, ನಮ್ಮ ಚಾನಲ್ ಕಡೆಯಿಂದ ಬರೋರಿಗೆ ಖುಷಿಯಾಗಲಿ. ನಮ್ಮ ವ್ಯೂವರ್ಸ್ ಯಾವತ್ತೂ ಖುಷಿಗಿರಬೇಕು, ಅದಕ್ಕೋಸ್ಕರ ನಾವು ಬಂದಿರೋದು. ಇವಾಗ 2 ಬರ್ಡ್ಗೆ ಒಂದು ರೇಟ್ ಹೇಳಿದ್ದೀರಾ, 4 ಬರ್ಡ್ಗೆ ಏನು ರೇಟ್ ಅಂತೀರಾ? ಸರಿ, 4 ಬರ್ಡ್ ಅಂತಿರುವ ಇದು ಏನು ರೇಟಲ್ಲಿ ಕೊಡ್ತೀರಾ? ಸರಿ ಬಿಡಿ, ಅದು 750 ರೂಪಾಯಿ ಆಗುತ್ತೆ. ಅದು 750 ಆಗುತ್ತೆ. ನಿಮ್ಮ ಕಡೆಯಿಂದ ಬಂದ್ರೆ 650 ರೂಪಾಯಿಗೆ ನಾನು ಕೊಟ್ಬಿಡ್ತೀನಿ. ಅದು 750 ಆಗುತ್ತೆ. ನಮ್ಮ ಕಡೆಯಿಂದ ಬಂದ್ರೆ 650 ರೂಪಾಯಿ ಕೆಜಿ ಹಣ್ಣು ಬರ್ಡ್ ಕೊಡ್ತೀರಾ? ಸರ್ ಇದು ಸರ್ ಇದು ಬಂದ್ಬಿಟ್ಟು ನಿಮ್ ಕಡೆಯಿಂದ ಬಂದ್ರೆ, ಸರಿನಾ? ನಿಮ್ ಕಡೆಯಿಂದ ಬಂದ್ರೆ ಒಂದು ಆಫರ್ ಕೊಡ್ತೇನೆ. ಆಕ್ಚುಲಿ ಪ್ರೈಸ್ ಬಂದ್ಬಿಟ್ಟು 1200 ಆಗುತ್ತೆ. ಓಕೆ, ಫುಲ್ ಸೆಟ್. ಹೌದು, ಫುಲ್ ಸೆಟ್ ಬಂದ್ಬಿಟ್ಟು 1200 ರೂಪೀಸ್ ಆಗುತ್ತೆ. 4 ಬರ್ಡ್ ಒಂದು ಕೆಜಿ. ನಿಮ್ ಕಡೆಯಿಂದ ಬಂದ್ರೆ 1000 ರೂಪೀಸ್ ಕೊಡ್ತೀನಿ. ನಮ್ಮ ಕಡೆಯಿಂದ ಬಂದ್ರೆ 1000 ರೂಪೀಸ್ ಬರುತ್ತಾ ಕೊಡ್ತೀರಾ? ಓಕೆ ವಿವರ್ಸ್ ನೋಡಿ, ಇಲ್ಲಿ ಈ ಥರ ಆಫರ್ ಯಾವನೂ ಕೊಡಲ್ಲ, ಇವ್ರು ಕೊಡ್ತಾ ಇದ್ದಾರೆ ನಮ್ಮ ಮುತ್ತು ಅವರು. 1000 ರೂಪೀಸ್ಗೆ 4 ಬರ್ಡ್ಸು ಆ್ಯಂಡ್ ಕೆಜಿ. ಯಾಕಂದರೆ ನೀವು ಅಂಗಡಿಗೆಲ್ಲ ತೊಗೊಂಡ್ಬಿಟ್ರು 1500 ಆಗುತ್ತೆ. 500 ರೂಪೀಸ್ ಡಿಸ್ಕೌಂಟ್ ಆಗ್ತಿದೆ. ನನ್ನ ಕಡೆಯಿಂದ ಗೊತ್ತಿರೋದು ಬೇರೆ ಅಂಗಡಿಗೂ. ಇವ್ರು ಇನ್ನೂ 500 ನಮ್ಮ ವ್ಯೂವರ್ಸ್ಗೆ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಕೊಡ್ತಾರೆ. ಕೆಳಗಡೆ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡ್ಕೊಂಡು ಬೇಗ ಬನ್ನಿ ತಗೊಂಡೋಗಿ. ತುಂಬ ನಮಗೊಂದು ಸ್ಪೆಂಡ್ ಮಾಡಿದ್ದಾರೆ ಟೈಮು. ತುಂಬ ಥ್ಯಾಂಕ್ ಯು ಸರ್. ಆಕ್ಚುಲಿ ಏನಂದ್ರೆ ಇದು ಬಂದ್ಬಿಟ್ಟು ನಿಮ್ಗಂತಾನೆ ಮಾಡಿಗಿದೆ, ಅದಕ್ಕೆ 2 ವರ್ಡ್ ಸಿಕ್ಕಿದ್ದು. ಓಕೆ, ಇದು ನಮ್ಮ ಕಡೆಯಿಂದ ನಿಮ್ಗೊಂದು ಗಿಫ್ಟ್. ಥ್ಯಾಂಕ್ ಯು ತುಂಬ ಥ್ಯಾಂಕ್ ಯು ಸರ್. ಅದ್ರ ಊಟ. ಥ್ಯಾಂಕ್ ಯು ಸರ್. ಕೇಜ್ ಮೇಕರ್ಸ್ ಕಡೆಯಿಂದ VR ಸಿಟಿಜನ್ ಚಾನಲ್ಸ್ ಅವರಿಗೆ ಒಂದು ಚಿಕ್ಕ ಕಾಣಿಕೆ. ಥ್ಯಾಂಕ್ ಯು ವೆರಿ ಮಚ್. ಥ್ಯಾಂಕ್ ಯು.